ಅಂದರೆ ಬಂದ್ರಿ. ಅದು ಫಸ್ಟ್ ಗೇರಲ್ಲಿ 67-70 ಹೊಡಿಯುತ್ತದೆ ಆರಾಮಾಗಿ. ನೋಡಿ ಏನು ನುಗ್ತೈತೆ ಹೇಳಿ, ಕಾರ್ ಅಂತೂ ಸಕ್ಕತ್ತಾಗಿ ನುಗ್ತೈತೆ ನೋಡಿ. ಬ್ಯಾಕ್ ಕ್ಯಾಮ್ರಾ ನಾನಂತೂ ಫಿದಾ ಆಗೋದೆ ಗುರು, ಸಕ್ಕತ್ತಾಗೈತೆ. ಅಂದರೆ ಬಜೆಟ್ ಫ್ರೆಂಡ್ಲಿ ಕಾರು 2007 ಎಷ್ಟು ಮಾಡಿದ್ರಲ್ಲ ಹೇಳಿ, ಏನು ಹೇಳಿ. ಓಹ್ ದಟ್ಸ್ ನೋಡಿ, ಬ್ರೇಕಿಂಗ್ ಸಿಸ್ಟಮ್ ಅಂತೂ ಖದಾರಾಗೈತೆ ಗುರು. ಓಕೆ, ಗಾಡಿಗೆ ಜಾಸ್ತಿ ಜನ ಫ್ಯಾನ್ಸ್ ಇರ್ತಾರೆ. ಏನಕ್ಕಂದ್ರೆ ಇದಕ್ಕೆ ಮಾಡ್ಸ್, ಎಸ್ ಜಾಸ್ತಿ ಮೋಡ್ ಮಾಡಿಸಿರೋ ಗಾಡಿಗಳಲ್ಲಿ ಇದು ನಂಬರ್ 1 ಅಂತ ಇರ್ತಾರೆ. ಇದರಲ್ಲಿ ಟ್ಯೂನ್ ಸಖತ್ತಾಗಿ ಮಾಡುತ್ತೆ. ಆಮೇಲೆ ಫೈರ್ ಪಾಪ್ಸ್ ಜಾಸ್ತಿ ಬರುತ್ತೆ ಈ ಗಾಡೀಲಿ. ಟ್ಯೂನ್ ಅಂತೂ ಸಖತ್ತಾಗಿ ಮಾಡ್ಬೋದು, ಜೆನ್ಯೂನಿಟಿ ಆಗಿ ಹೇಳ್ತೀನಿ. ಸಖತ್ತಾಗಿ ಒಳ್ಳೆ ರೇಸಿಂಗ್ ಕಾನ್ಸೆಪ್ಟಲ್ಲಿ ಇತ್ತು ಇದು. ಏರೋಡೈನಾಮಿಕ್ಸ್ಗೆ ಎಷ್ಟೆಷ್ಟು ಕಟ್ ಆಗೈತೆ ಅಂದರೆ ಗಾಡೀಲಿ ಎಲ್ಲ ಸ್ಲೋಪ್ಸ್ ತೋರಿಸ್ತೀನಿ ನಿಮಗೆ. ಯಾಕಂದರೆ 5 ಇಯರ್ಸ್ ಹಿಂದೆ, 5 ವರ್ಷ ಹಿಂದೆ ಎಷ್ಟಾಗಿತ್ತಂದರೆ 50,000 ಆಗಿತ್ತಂತೆ. ಇವಾಗ ಈ ಮ್ಯಾಗ್ ಎಷ್ಟೈತೆ ನನಗೆ ಪ್ರೈಸ್ ಗೊತ್ತಿಲ್ಲ. ಒಟ್ಟಲ್ಲಿ ಇವಾಗಿನ ಜಾಸ್ತಿ ಇರುತ್ತೆ. ಇದಿಷ್ಟು ಬರ್ತೈತಿ ಈ ಗಾಡೀಲಿ. ಜಾಸ್ತಿ ಜನ ಯಾರು ಯೂಸ್ ಮಾಡ್ತಾರೆ ಅಂದರೆ ಕಾಲೇಜ್ ಯಾರು ಹೋಗ್ತಾ ಇರ್ತಾರೆ, ಇಲ್ಲ ಅಂದರೆ ರೀಸೆಂಟಾಗಿ ಕಾರ್ ಇಂಟೆಸಿಸ್ಟ್ ಯಾರು ಬಂದಿರ್ತಾರೋ ಈ ಗಾಡಿಗಳಲ್ಲಿ ಬರ್ತಾರೆ. ಏನಕ್ಕಂದರೆ ಇದ್ರಲ್ಲಿ ಗಾಡೀಲಂತೂ ಸಖತ್ತಾಗಿ ಲೀಗಲ್ ಅನ್ನೋದು ಡಿಪೆಂಡ್ಸ್, ನೀವು ಹೆಂಗೆ ಮಾಡಿಫಿಕೇಷನ್ ಮಾಡಿಸ್ತೀರಾ ಅನ್ನೋದು ಮೇನ್ ರೋಲ್ ಪ್ಲೇ ಮಾಡುತ್ತೆ. ಲೀಗಲ್ ಅನ್ನೋದು ದೊಡ್ಡ ಟಾಪಿಕ್ ಅಲ್ಲ. ನೀವು ಮಾಡಿಸ್ತೀರೇನೋ ಅದು ಸ್ಟಾಕ್ ಥರ ಇದ್ದರೆ, ಶೋರೂಮಿಂದ ಬಂದಿದ್ರೆ ದಟ್ಸ್ ಓಕೆ. ನೀವು ಮಾಡಿಸಿದ್ರೆ ಜಾಸ್ತಿ ಮಾಡಿಸ್ಬಿಟ್ಟು ಓವರ್ ಆಗಿದ್ದರೆ ಹ್ಯಾಚ್ ಬ್ಯಾಕ್ಗೆ ಸೀಡನ್ಗೆಲ್ಲ ಪೊಲೀಸಿಂದ ಸ್ವಲ್ಪ ತಲೆನೋವು ಬರುತ್ತೆ. ಇದು ಬಂದ್ಬಿಟ್ಟು 1.8 ವಿ-ಟೆಕ್ ಹೋಂಡಾ ಇಂಜಿನ್ ಸಿವಿಕ್ದು. ಯಾರನ್ನ ಸಿವಿಕ್ ಫ್ಯಾನ್ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗಿನ್ನ ಯಾವ್ದಾನ ಬೇರೆ ಗಾಡಿ ಬೇಕಂದರೆ ಕಾರ್ ರಿವ್ಯೂ ನನಗೆ ತಿಳಿಸಿ, ಹೇಳ್ತೀನಿ, ಮಾಡೋಣ ಒಂದು ರಿವ್ಯೂ. ಸ್ಟೇರಿಂಗ್ ಆಯಿಲು ಯಾರನ್ನ ತೊಗೊಳೋ ಪ್ಲ್ಯಾನ್ಸ್ ಇದ್ದರೆ ಪ್ಲೀಸ್ ಇದನ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಸ್ಟೇರಿಂಗ್ ಆಯಿಲ್ ಏನೋ ಲೀಕೇಜ್ ಆದರೆ ಅಂತೂ ಹೆವಿ ಕಷ್ಟ ಆಗುತ್ತೆ. ಹೆವಿ ದುಡ್ಡಾಗುತ್ತೆ ಮಾಡ್ಸೋಕ್ಕೆ. ಮೇಜರ್ ಪ್ರಾಬ್ಲಮ್ ಸಿವಿಕಲ್ಲಿ ಬರ್ತದೆ. ಇದು ಬಂದ್ಬಿಟ್ಟು ಪಂಚಿಂಗ್ಸ್ ಬಂದ್ಬಿಟ್ಟು ಕಂಪ್ನಿಯಿಂದ ಕೊಡೋ ಪಂಚಿಂಗ್ಸ್. ಇದು ಏನು ಆಕ್ಸಿಡೆಂಟ್ಸ್ ಆಗಿದ್ರೆ ನಿಮಗೆ ಪಂಚಿಂಗ್ಸ್ ಅನ್ನೋದು ಕಾಣಿಸಲ್ಲ. ಪ್ಲಸ್ ಒಂದು ಸ್ವಲ್ಪ ಡೆಂಟ್ ಏನೋ ಹೊಡೆದು ಬ್ರೇಕ್ ಹಾಕಿದಂಗೆ ಮುರಿದೋಗಿದಂಗೆ ಇರುತ್ತಲ್ವಾ. ನೋಡಿ, ಯಾರನ್ನ ಸಿವಿಕ್ ತೊಗೊಳೋ ಐಡಿಯಾದಲ್ಲಿದ್ದರೆ ಇವೆಲ್ಲ ನೋಟಿಸ್ ಮಾಡಲೇಬೇಕು ನೀವು. ಹೆಂಗಿದ್ದೀರಾ ಬೆಂಗಳೂರು? ವೆಲ್ಕಮ್ ಬ್ಯಾಕ್ ಟು ಗಣಿ ವ್ಲಾಗ್ಸ್. ಮತ್ತೊಂದು ವೀಡಿಯೋಕ್ಸು ಸ್ವಾಗತ. ಇವತ್ತು ನನ್ನ ಹತ್ರ ಸ್ಪೆಷಲ್ ಕಾರ್ ಐತೆ. ನಿಮ್ಮ ಒಂದು ರಿವ್ಯೂ ಮಾತಲ್ಲಿ ಕಾರ್ ರಿವ್ಯೂ ತಂದಿದ್ದೀನಿ. ಇದು ನಂದು ಫಸ್ಟ್ ಕಾರ್ ರಿವ್ಯೂ ಆಗಿರುತ್ತೆ. ನಂದು ಯಾರ್ದಂದ್ರೆ ಈ ಕಾರ್ ಕಾರ್ತಿಕ್ ಅಂತ RX 135 ಟೈಗರ್ ಮಾಡಲ್ ನೋಡಿರಲ್ಲ, ಸೇಮ್ ಆ ಓನರ್ದೆ. ರೀಸೆಂಟಾಗಿ ತೊಗೊಂಡಿದ್ದು, ರಿವ್ಯೂ ಮಾಡೋಣ ಅಂತೆ ಮಾಡ್ತಾಯಿದ್ದೀವಿ. ಈ ಗಾಡಿಗೆ ಜಾಸ್ತಿ ಜನ ಫ್ಯಾನ್ಸ್ ಇರ್ತಾರೆ. ಏನಕ್ಕಂದರೆ ಇದಕ್ಕೆ ಮಾಡ್ಸ್, ಎಸ್ ಜಾಸ್ತಿ ಮೋಡ್ ಮಾಡಿಸಿರೋ ಗಾಡಿಗಳಲ್ಲಿ ಇದು ನಂಬರ್ 1 ಅಂತ ಇರ್ತಾರೆ. ಇದರಲ್ಲಿ ಟ್ಯೂನ್ ಸಖತ್ತಾಗಿ ಮಾಡುತ್ತೆ. ಆಮೇಲೆ ಫೈರ್ ಪಾಪ್ಸ್ ಜಾಸ್ತಿ ಬರುತ್ತೆ ಈ ಗಾಡೀಲಿ. ಟ್ಯೂನ್ ಅಂತೂ ಸಖತ್ತಾಗಿ ಮಾಡ್ಬೋದು, ಜೆನ್ಯೂನಿಟಿ ಆಗಿ ಹೇಳ್ತೀನಿ, ಸಖತ್ತಾಗಿ ಮಾಡ್ಬೋದು. ಮೈಲೇಜು ಕೊಡುತ್ತೆ, ಆಲ್ಮೋಸ್ಟ್ 10 ಕೊಡುತ್ತೆ. ಮೇಂಟೆನೆನ್ಸ್ ಮೇಲೆ ಡಿಪೆಂಡು, ನೀವು ಎಷ್ಟು ಚೆನ್ನಾಗಿ ಓಡಿಸ್ತೀರಾ, ಹೆಂಗೆ ಓಡಿಸ್ತೀರಾ ಅದೊಂದು ಮೇನ್ ರೋಲ್ ಪ್ಲೇ ಮಾಡುತ್ತೆ ಇಲ್ಲಿ. ಆಮೇಲೆ ಇದು ಎಷ್ಟು ಲೀಟ್ರು ಅಂದರೆ 1.8 ವಿ-ಟೆಕ್ಕು. ನಾನು ಬಾನೆಟ್ ತೆಗೆದ್ಬಿಟ್ಟು ತೋರಿಸ್ತೀನಿ ಎಲ್ಲ ನೀಟಾಗಿ. ಫಸ್ಟ್ ಇವಾಗ ನಮ್ಮ ಓನರ್ನ ಕೇಳೋಣ. ಅಂದರೆ ಅವನ ಹಿಂದೆ ಇರ್ತಾನೆ, ಅವ್ನು ಹೇಳ್ತಾನೆ. ಈ ಸತಿ ಅವ್ನು ಹೇಳಲ್ಲ ಅಂದರೆ 30% ಅಷ್ಟೇ. ಅದು ಫೋನಲ್ಲಿ ಜಾಸ್ತಿ ಕಾಣಿಸ್ತಾ ಇರುತ್ತಲ್ಲ ಕ್ಯಾಮ್ರಾದಲ್ಲಿ. ಇವು ಮ್ಯಾಕ್ ಚೇಂಜ್ ಮಾಡಿದ್ದೀವಿ. ಸ್ಟಾಕಲ್ಲಿ ಆದರೆ ನಿಮಗೆ ಸಿಲ್ವರ್ ಕಲರು. ವೀಲ್ ಬೇಸ್ ಸೇಮೇ ಇರುತ್ತೆ, ಆದರೆ ಅದು ಅಷ್ಟೊಂದು ಅಟ್ರಾಕ್ಟಿವ್ ಇರಲ್ಲ ಗಾಡಿ ನೋಡೋಕ್ಕೆ. ಲುಕ್ ವೈಸು ಅಷ್ಟೊಂದು ಐ ಕ್ಯಾಚಿಂಗ್ ಇರಲ್ಲ. ಆದರೆ ಈ ಮ್ಯಾಕ್ ಕಂಪೇರ್ ಮಾಡಿದ್ರೆ, ದೂರದಿಂದ ನೋಡಿದ್ರೆ ನಾವು ಎಷ್ಟು ಸಖತ್ತಾಗೈತೆ ಅಂದರೆ ನೋಡಿ. ನಮ್ಮ ಏರೋಡೈನಾಮಿಕ್ಸ್ಗೆ 2008 ಮಾಡಲಲ್ಲ, 2008 ಮಾಡಲಲ್ಲಿ ಏರೋಡೈನಾಮಿಕ್ಸ್ಗೆ ಕಿಂಗ್ ಅಂದಿದ್ದೆ ಈ ಗಾಡಿನ. ಯಾಕಂದರೆ ಅಷ್ಟೊಂದು ಏರ್ ಕಟ್ಸ್ ಇತ್ತು ಇದರಲ್ಲಿ. ನೋಡಿ, ನೀವು ಇಲ್ಲಿಂದನೇ ಅಬ್ಸರ್ವ್ ಮಾಡಿ. ಒಳ್ಳೆ ರೇಸಿಂಗ್ ಕಾನ್ಸೆಪ್ಟಲ್ಲಿ ಇತ್ತು ಇದು ಏರೋಡೈನಾಮಿಕ್ಸ್ಗೆ. ಎಷ್ಟೆಷ್ಟು ಕಟ್ ಆಗೈತೆ ಅಂದರೆ ಗಾಡೀಲಿ ಎಲ್ಲ ಸ್ಲೋಪ್ಸ್ ತೋರಿಸ್ತೀನಿ ನಿಮಗೆ. ಯಾಕಂದರೆ ಸ್ಪೀಡ್ ಹೋಗ್ತಿರಾಗ ಏರೋಡೈನಾಮಿಕ್ಸು ಅವಾಗ ಜಾಸ್ತಿ ಯಾರೂ ಮಾಡ್ತಾ ಇರಲಿಲ್ಲ. ವಿಂಡ್ ಬ್ಲಾಸ್ಟ್ ಜಾಸ್ತಿ ಇತ್ತು, ಸ್ಪೀಡ್ ಡಿಕ್ರೀಸ್ ಆಗ್ತಾಯಿತ್ತು. ಈ ಹೋಂಡಾ ಅವರು ಬಂದ್ಬಿಟ್ಟು ಒಳ್ಳೆ ಶಾರ್ಪ್ ಕಟ್ಟಿಂಗ್ ಕೊಟ್ರಿ ಕಾರಿಗೆ. ಹಿಂದೆ ಮುಂದೆ ಫುಲ್ ಶಾರ್ಪ್ ಕಟ್ಟಿಂಗಿಂದ ಇದು ಸಖತ್ ನುಗ್ಗುತ್ತೆ. ಗಾಡಿನಂತೂ ತಡಿಯೋಕ್ಕಂತೂ ಆಗಲ್ಲ ಗುರು. ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರಬೇಕು ಈ ಗಾಡಿ ಓಡಿಸ್ತಾ ಇದ್ದರೆ. ನಾರ್ಮಲ್ ಕಲಿತಾ ಇರೋರು ಆದರೆ ಈ ಗಾಡಿ ಓಡಿಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಇದರಲ್ಲಿ ಹೈ ಟಾರ್ಕ್ ಮತ್ತು ಫುಲ್ಲು ಜಾಸ್ತಿ ಇರುತ್ತೆ. ಇದು ಇನ್ನೊಂದು ಪ್ರಾಬ್ಲಮ್ ಏನಂದರೆ ಹ್ಯಾಂಡಲ್ನ ಸ್ಟೆಬಿಲಿಟಿ ಇಟ್ಕೊಬೇಕು. ಒಂದು ನಿಮಿಷ ಇರಿ. ಹ್ಯಾಂಡಲ್ ಸ್ಟೆಬಿಲಿಟಿ ಆಗಿ ಇಟ್ಕೊಬೇಕು. ಇದು ಸ್ವಲ್ಪ
ವೇರಿ ಆಗ್ತಾ ಇರತ್ತೆ. ಇವಾಗ ನಾನು ಬೂಟ್ ತೆಗ್ಸ್ಬಲ್ಲ ಬಾನೆಟ್ ತೆಗ್ಸಿ ತೋರಿಸ್ತೀನಿ. ಎಷ್ಟು ಇದು ಗಾಡಿ ಆಲ್ಮೋಸ್ಟು ಈ ಮ್ಯಾಗ್ ಬಂದ್ಬಿಟ್ಟು 5 ಇಯರ್ಸ್ ಹಿಂದೆ 5 ವರ್ಷ ಹಿಂದೆ ಎಷ್ಟಾಗಿತ್ತಂದರೆ 50,000 ಆಗಿತ್ತಂತೆ. ಇವಾಗ ಈ ಮ್ಯಾಗ್ ಎಷ್ಟಾಯ್ತೋ ನನಗೆ ಪ್ರೈಸ್ ಗೊತ್ತಿಲ್ಲ, ಒಟ್ಟಲ್ಲಿ ಇವಾಗಿನ್ನ ಜಾಸ್ತಿ ಇರುತ್ತೆ. ಇದು ಬಂದ್ಬಿಟ್ಟು ಸ್ಟಾರ್ ಫಿಶ್ ಕಟ್ ಅಂತೇನೋ ಅಂತಾರೆ, ಇದು ನನಗೆ ಕರೆಕ್ಟಾಗಿ ಗುರ್ತಿಲ್ಲ ಇದು ಹೆಸರು, ಬಟ್ ಸಖತ್ತಾಗೈತೆ ಇದು. ಡಿಸ್ಕ್ ಕಲರ್ ಮಾಡ್ಸೋರು ಅವರು, ಆ ರೆಡ್ ಕಲರ್ ನೀವು ಅಬ್ಸರ್ವ್ ಮಾಡಿ ತೋರಿಸ್ತೀನಿ, ಝೂಮ್ ಮಾಡ್ತೀನಿ. ಇದು ಕಲರ್ ಮಾಡ್ಸೋರೆ. ಓಕೆ, ರೀಸೆಂಟಾಗಿ ತೊಗೊಂಡಿದ್ದು ನನ್ನ ಫ್ರೆಂಡು. ಇಲ್ಲ ಅವನೇನು ಚೇಂಜ್ ಮಾಡಿಸಿಲ್ಲ, ಎಲ್ಲ ಓನರೇ ಇಟ್ಕೊಂಡಿದ್ರಂತೆ. 2007 ಮಾಡಲ್ ಇದು. 7 8 ಕನ್ಫ್ಯೂಸನ್ ಇರುತ್ತೆ ನನಗೆ ಯಾವಾಗಲೂ ಮಾಡಲಲ್ಲಿ. ಬಿಡಿ, ಇವಾಗ ಯಾರೋ ಬರ್ತಾರೆ. ಗಾಡೀಲಿ ನೀವು ನೋಡೋದಾದರೆ ಆಲ್ಮೋಸ್ಟ್ ಫುಲ್ ಮಾಡಿಫಿಕೇಷನ್ನೇ, ಆದರೆ ಡೀಸೆಂಟ್ ಮಾಡಿಫಿಕೇಷನ್. ಹೌದು, ಜಾಸ್ತಿ ಇದು ಫುಲ್ ನಾಯ್ಸ್ ಬರೋ ಥರ, ಜಾಸ್ತಿ ಹೈ ಎಕ್ಸ್ಪೆಕ್ಟೇಷನ್ ಥರ ಏನು ಅಷ್ಟೊಂದು ಮಾಡಿಸಿಲ್ಲ ಈ ಗಾಡೀಲಿ. ಯಾಕಂದರೆ ಜಾಸ್ತಿ ಮಾಡಿಸಿದ್ರೇನು ಲುಕ್ ಇದು ಮಾಡುತ್ತೆ, ಇದು ಅಷ್ಟೊಂದು ಅಟ್ರಾಕ್ಟಿವ್ ಇರೋಲ್ಲ. ಸಿಂಪಲ್ ಆಗಿದ್ರೇ ಮಾಡಿಫಿಕೇಷನಲ್ಲಿ ಐ ಕ್ಯಾಚಿಂಗ್ ಇರುತ್ತೆ ಅಂತ ಬಿಲೀವ್ ಮಾಡ್ತೀನಿ ನಾನು. ಅದಕ್ಕೆ ಜಾಸ್ತಿ ಮಾಡಿಸಿರಬಾರ್ದು, ಪರ್ಫೆಕ್ಟ್ ಆಗಿರಬೇಕು, ಗಾಡಿಗೆ ಸೂಟ್ ಆಗಬೇಕು ಅನ್ನೋದು ನೆಸರಿ. ನೀವು ನೋಡೋದಾದರೆ ಇಲ್ಲಿ ಮ್ಯಾಗ್ ನೋಡಿ, ವಿತಿನ್ ಕಾರ್ ಬೇಸ್ ಐತೆ, ಕಾರ್ ಒಳಗಡೆನೇ ಐತೆ, ಇದು ಆಚೆಗೆ ಹೋಗಿಲ್ಲ ಒಂಚೂರು ಇಲ್ಲ ನೋಡಿ. ಬೇರೆಯವ್ರು ಹಾಕ್ಸಿರ್ತಾರೆ, ಬೇರೆ ಮಾರ್ಟ್ಸಲ್ಲಿ ನೋಡಿದ್ರೆ ನಾನು ಬೇರೆ ಸಿವಿಕಲ್ಲೆಲ್ಲ ಆಚೆ ಇರುತ್ತೆ. ನನಗೆ ಆಚೆ ಇದ್ದರೆ ಸ್ವಲ್ಪ ಅಷ್ಟೊಂದು ಅಟ್ರಾಕ್ಟಿವ್ ಇರಲ್ಲ, ಯಾಕಂದರೆ ಹ್ಯಾಚ್ ಬ್ಯಾಕು ಸಿಡಾನಲ್ಲೆಲ್ಲ ಆಚೆ ಇದ್ದರೆ ಅಷ್ಟೊಂದು ಐ ಕ್ಯಾಚಿಂಗ್ ಇರಲ್ಲ ಅಂತ ಬಿಲೀವ್ ಮಾಡ್ತೀನಿ. ಈ ಗಾಡಿ ರೀಪೇಂಟ್ ಆಗೈತೆ. ಈ ಕಲರ್ಗಳು ಬರ್ತಾ ಇದ್ದು ಬ್ಲ್ಯಾಕು ಮತ್ತು ಸಿಲ್ವರು, ಇನ್ನು ಯಾವ್ದು ಬರ್ತದೆ ರೆಡ್, ಬ್ಲ್ಯಾಕ್ ಸಿಲ್ವರ್ ರೆಡ್ಡು ವೈಟು, ಇಷ್ಟು ಬರ್ತೈತಿ ಈ ಗಾಡೀಲಿ. ಜಾಸ್ತಿ ಜನ ಯಾರು ಯೂಸ್ ಮಾಡ್ತಾರೆ ಅಂದರೆ ಕಾಲೇಜ್ ಯಾರು ಹೋಗ್ತಾ ಇರ್ತಾರೆ, ಇಲ್ಲ ಅಂದರೆ ರೀಸೆಂಟಾಗಿ ಕಾರ್ ಇಂಥೆಸಿಸ್ಟ್ ಯಾರು ಬಂದಿರ್ತಾರೋ ಈ ಗಾಡಿಗಳಲ್ಲಿ ಬರ್ತಾರೆ. ಏನಕ್ಕಂದರೆ ಇದ್ರಲ್ಲಿ ಗಾಡೀಲಂತೂ ಸಖತ್ತಾಗಿ ಟ್ಯೂನ್ ಮಾಡ್ಬೋದು. ಎಸ್, ಈ ಗಾಡಿ ಸಖತ್ ಇಂಪಾರ್ಟೆಂಟ್ ನಾನು ಹೇಳ್ಬೇಕಂದ್ರೆ ಟ್ಯೂನಿಂಗ್. ಎಸ್, ಈ ಗಾಡಿ ಸಖತ್ತಾಗಿ ಟ್ಯೂನ್ ಮಾಡ್ಬೋದು. ಮಫ್ಲರ್ ಅಂತೂ ಈ ಗಾಡಿ ಟ್ಯೂನ್ ಆಗಿಲ್ಲ, ಆದರೆ ಏನೋ ಟ್ಯೂನ್ ಮಾಡಿಸೋ ಐಡಿಯಾದಲ್ಲ ಅವನೇ ಅಂತ ಹೇಳ್ತಾವನೆ. ಟ್ಯೂನ್ ಏನೋ ಮಾಡಿಸಿದ್ರು ಅಂತೂ ಫೈರ್ ಪಾಪ್ಸ್ ಅಂತೂ ಕೇಳಲೇ ಬ್ಯಾಡಿ ಗುಡಿ ಸೂ ಅಂತ ಬರುತ್ತೆ. ನಾನು ಅದು ವೀಡಿಯೋ ಹಾಕ್ತೀನಿ, ಅದನ್ನು ಸಿಕ್ಕಿದ್ರೆ ಬೇರೆ ಗಾಡಿದು ಶೇರ್ ಮಾಡ್ತೀನಿ ನೋಡಿ. ಟೇಲ್ ಲೈಟ್ಸ್ ಇವಾಗ ಫಸ್ಟ್ ಏನು ಮಾಡಿಫಿಕೇಷನ್ ಮಾಡೋಣ ಅಂತ ಒಂದೊಂದಿಂದಾನೆ ಹೇಳ್ಕೊಂಬರ್ತೀನಿ. ಓಕೆ, ಫಸ್ಟ್ ಮ್ಯಾಗ್ ವೀಲು 5 ವರ್ಷ ಹಿಂದೆ ಬಂದ್ಬಿಟ್ಟು 50,000 ಇತ್ತು. ಈ ಟೈಲ್ ಲೈಟ್ ನೋಡಿದ್ರೆ ಇದು ಟಿಂಟೆಡ್ ಅಲ್ಲ. ಹೌದು, ಜಾಸ್ತಿ ಜನ ವೀಡಿಯೋದಲ್ಲಿ ಅನ್ಕೊತಾ ಇರ್ತೀರ ಇದು ಟಿಂಟೆಡ್ ಅಂತ, ಬಟ್ ಇದು ಟಿಂಟೆಡ್ ಅಲ್ಲ. ಇದು ಬಂದ್ಬಿಟ್ಟು ಆಫ್ಟರ್ ಮಾರ್ಕೆಟ್ದು. ನೀವು ನೋಡ್ಬೋದು, ಕ್ರಿಸ್ಟಲ್ಸ್ ಥರ ಐತೆ, ಒಂಥರ ಕ್ರಿಸ್ಟಲ್ಸ್ ಥರ ಐತೆ. ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತೈತೆ. ಇದು ಬಂದ್ಬಿಟ್ಟು 35 ಐತೆ. ಇದು ಸಗದಾಗೈತೆ. ಇದು ಎಲ್ಲ ಎಲ್ ಇ ಡಿ 40,000 ಅಂತ ನಾನು ಇನ್ನೂ ಕಡಿಮೆ ಹೇಳ್ತೀನಿ. ವಿತ್ ಇನ್ಸ್ಟಾಲೇಷನ್ 40,000 ಆಯ್ತಂತೆ. ಇದೆಲ್ಲ ಇವಾಗ ಮಾಡಿಸಿಲ್ಲ, ಇವಾಗಿನ್ನ ಜಾಸ್ತಿ ಐತೆ. ಇವಾಗ ಮಾಡಿಸೋದಾಗಿದ್ರೆ ಜಾಸ್ತಿ ಖರ್ಚಿರುತ್ತೆ ಇದರಲ್ಲಿ, ಯಾಕಂದರೆ ಹೆವಿ ಎಕ್ಸ್ಪೆನ್ಸಿವ್ ಇವಾಗಲ್ಲ. ಯಾಕಂದರೆ ಸಿವಿಕ್ಗೆ ಯಾವಾಗಲೂ ಡಿಮ್ಯಾಂಡ್ ಐತೆ. ಹೌದು, ಕಾರ್ಗೆ, ಈ ಕಾರ್ಗಂತೂ ನಾನು ನೋಡಿರೋ ಪ್ರಕಾರ ಡಿಮ್ಯಾಂಡ್ ಕಡಿಮೆ ಆಗ್ತಾಯಿಲ್ಲ ಗುರು, ಇನ್ನೂ ಡಿಮ್ಯಾಂಡ್ ಬೆಳೀತಾ ಐತೆ. ಅಷ್ಟೊಂದು ಕಾರ್ ಇಂಥೆಸಿಸ್ಟ್ ಗೊತ್ತಿದ್ದು, ಪ್ಯೂರು ಮಿಷನ್ ಪವರು, ಟಾರ್ಕು. ಮತ್ತು ನೀವು ಕಾರ್ ಅಷ್ಟು ಆಗಿದ್ರೆ ನಿಮ್ಗೆ ಗೊತ್ತಿರುತ್ತೆ ಈ ಕಾರ್ ಪವರು ಮತ್ತು ಏನಕ್ಕೆ ಜನಗಳು ಇಷ್ಟೊಂದು ಅಟ್ರಾಕ್ಟ್ ಆಗೋದು ಅಂತ. ಸ್ಪಾಯ್ಲರ್ ಹಾಕ್ಸಿರೋದು ನನ್ನ ಫ್ರೆಂಡ್, ಈ ಸ್ಪಾಯ್ಲರು. ಆಮೇಲೆ ಒಳಗಡೆ ಇಂಟೀರಿಯರ್ಸ್ ಬಗ್ಗೆ ಮಾತಾಡೋಣ, ಮತ್ತು ಫಸ್ಟು ಇದು ಇಂಜಿನ್ ಬಗ್ಗೆ ಮಾತಾಡೋಣ. ಇವಾಗೆಲ್ಲ ಆಚೆ ಬಗ್ಗೆ ಮಾತಾಡಿದೆ ನೋಡಿ. ಬರೀ ಮ್ಯಾಗು ಈ 5 ವರ್ಷ ಹಿಂದೆನೇ ಅಷ್ಟಾಗಿತ್ತಂದರೆ ಇವಾಗ ಎಷ್ಟಾಗಿರುತ್ತೆ ಹೇಳಿ. ಇವಾಗ ಭಯಂಕರ ರೇಟ್ ಗುರು. ಇವೆಲ್ಲ ಲೀಗಲ್ಲ ಅಂದರೆ ನೋಡಿ, ಲೀಗಲ್ ಅನ್ನೋದು ಡಿಪೆಂಡ್ಸ್, ನೀವು ಹೆಂಗೆ ಮಾಡಿಫಿಕೇಷನ್ ಮಾಡಿಸ್ತೀರಾ ಅನ್ನೋದು ಮೇನ್ ರೋಲ್ ಪ್ಲೇ ಮಾಡುತ್ತೆ. ಲೀಗಲ್ ಅನ್ನೋದು ದೊಡ್ಡ ಟಾಪಿಕ್ ಅಲ್ಲ. ನೀವು ಮಾಡಿಸಿದ್ರೇನೋ ಅದು ಸ್ಟಾಕ್ ಥರ ಇದ್ದರೆ, ಶೋರೂಮಿಂದ ಬಂದಿದ್ದರೆ ದಟ್ಸ್ ಓಕೆ. ನೀವು ಮಾಡಿಸಿದ್ರೆ ಜಾಸ್ತಿ ಮಾಡಿಸ್ಬಿಟ್ಟು ಓವರ್ ಆಗಿದ್ದರೆ ಹ್ಯಾಚ್ ಬ್ಯಾಕಿಗೆ ಸೀಡನ್ಗೆಲ್ಲ ಪೊಲೀಸಿಂದ ಸ್ವಲ್ಪ ತಲೆನೋವು ಬರುತ್ತೆ. ಇದು ಬಂದ್ಬಿಟ್ಟು 1.8 VTEC ಹೋಂಡಾ ಇಂಜಿನ್ ಸಿವಿಕ್ದು. ಯಾರನ್ನ ಸಿವಿಕ್ ಫ್ಯಾನ್ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗಿನ್ನ ಯಾವ್ದಾನ ಬೇರೆ ಗಾಡಿ ಬೇಕಂದರೆ ಕಾರ್ ರಿವ್ಯೂ ನನಗೆ ತಿಳಿಸಿ, ಹೇಳ್ತೀನಿ, ಮಾಡೋಣ ಒಂದು ರಿವ್ಯೂ. ಓಕೆ, ಇದರಲ್ಲಿ ಇನ್ನೊಂದು ಏನು ಅಂತ ನಾನು ಕಾರ್ತಿಕ್ನ ಕೇಳಿದಾಗೆ ಏನು ಸಿಮಿಲರ್ ಪ್ರಾಬ್ಲಮ್ಸ್ ಏನೇನು ಬರುತ್ತೆ ಅಂತ ಹೇಳಿದಾಗ, ಇಂಜಿನ್ ಇದು ಸ್ಟೇರಿಂಗ್ ಆಯಿಲು ಯಾರನ್ನ ತೊಗೊಳೋ ಪ್ಲ್ಯಾನ್ಸ್ ಇದ್ದರೆ ಪ್ಲೀಸ್ ಇದನ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಸ್ಟೇರಿಂಗ್ ಆಯಿಲ್ ಏನೋ ಲೀಕೇಜ್ ಆದರೆ ಅಂತೂ ಹೆವಿ ಕಷ್ಟ ಆಗುತ್ತೆ. ಇದು ಹೆವಿ ದುಡ್ಡಾಗುತ್ತೆ ಮಾಡಿಸೋಕ್ಕೆ. ಮೇಜರ್ ಪ್ರಾಬ್ಲಮ್ ಸಿವಿಕಲ್ಲಿ ಬರ್ತಾ ಇದ್ದು ಇವಾಗಿಂದನೂ ಈ ಇಂಜಿನ್ ಆಯಿಲ್ ಲೀಕೇಜೇ ಅಲ್ಲ, ಸ್ಟೇರಿಂಗ್ ಆಯಿಲ್ ಲೀಕೇಜು. ನನಗೆ ಹುಷಾರಿಲ್ಲ, ಅದಕ್ಕೆ ಏನು ಅಂದ್ಕೊಂಬೇಡಿ. ಓಕೆ, ಇದಕ್ಕೆ ಆ್ಯಂಪ್ಲಿಫೈಯರ್ ಹಾಕ್ಸವ್ರೆ, ಬಟ್ ಆ್ಯಂಪ್ಲಿಫೈರ್ಗೆ ಬೇರೆ ವೋಲ್ಟೇಜ್ ಬ್ಯಾಟ್ರಿ ಹಾಕ್ಸವ್ರೆ ಅಂತೆ. VTEC
ಪೆಟ್ರೋಲ್ ಇಂಜಿನ್ ಪ್ಯೂರ್ ಮಾನ್ಸ್ಟರ್ ಗುರು. ಇದನ್ನ ಈ ಮಾಡಿಫಿಕೇಶನ್ ಮಾಡಿಸಿದಾಗ ಫೈರ್ ಪಾಪ್ಸ್ ಬರ್ಬೇಕು ಗಣೇಶ್ ಅಂದಾಗ ಏನು ಮಾಡಿಸ್ತಾರೆ ಅಂದರೆ ಈ ಹೆಡ್ ಎಲ್ಲ ಚೇಂಜ್ ಮಾಡ್ತಾರೆ. ಹೌದು, ಈ ಹೆಡ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಸ್ಪಾರ್ಕ್ ಪ್ಲಗ್ನ ಚೇಂಜ್ ಮಾಡಿ, ದೊಡ್ಡ ಸ್ಟೋರಿ ಐತೆ, ಅದೊಂದೊಂದು ಹೇಳ್ಕೊಂಡು ಹೋಗ್ತಾಯಿದ್ರೆ ಎಷ್ಟೋ ಹೇಳ್ಕೊಂಡು ಹೋಗ್ಬೇಕು. ಸಿಂಪಲಾಗಿ ಹೇಳ್ತೀನಿ, ಹೆಡ್ ಚೇಂಜ್ ಮಾಡ್ತಾರೆ. ಆಮೇಲೆ ಟ್ಯೂನಿಂಗ್ ಪಾರ್ಟ್ಸ್ನ ಹೆಂಗೆ ಇನ್ಕ್ರೀಸ್ ಮಾಡ್ಬೋದು, ಸ್ಪಾರ್ಕ್ ಪ್ಲಗ್ಗು ಎಷ್ಟೊಂದು ಇರುತ್ತೆ ಅದು, ಅದನ್ನೆಲ್ಲ ಚೇಂಜ್ ಮಾಡಿದ್ರೆ ನಿಮ್ಗೆ ಪಾಪ್ಸ್ ಬರೋದು. ನಾರ್ಮಲ್ ಗಾಡಿ ಕಂಡೀಷನ್ ಸ್ಟಾಕಲ್ಲಂತೂ ಪಾಪ್ಸ್ ಬರೋಲ್ಲ. ಬಟ್ ಟಾರ್ಕ್ ಅನ್ನೋದು ಫುಲ್ ಅನ್ನೋದು ನಿಮ್ಗೆ ಆರಾಮಾಗಿ ಕಣ್ಮುಚ್ಕೊಂಡು ಸಿಗುತ್ತೆ ಈ ಗಾಡೀಲಿ. ಓಕೆ, ಇವಾಗ ಕ್ಲೋಸ್ ಮಾಡೋಣ. ನೋಡಿ, ಇದೆ ಇಷ್ಟೇ ಗುರು. ಹೋಂಡಾ ಯಾವಾಗಲೂ ಏನಂದರೆ ಅವ್ರದ್ದು ಗಾಡಿಗಳಲ್ಲಿ ನಾವು ನೋಡೋದಾಗಿದೆ ಅಟ್ರಾಕ್ಟಿವ್ ಜಾಸ್ತಿ. ಇವಾಗ ನೋಡೋಕ್ಕಂತೂ ಲುಕ್ಕು, ಏರೋಡೈನಾಮಿಕ್ಸ್ ಅಂತೂ ನಂಬರ್ 1 ಅಂತ ಹೇಳ್ತೀನಿ ನಾನು. ನನಗೆ ಆಫ್ರಿಕನ್ ಟ್ವಿನ್ ಅಂತೂ ಬೈಕಲ್ಲಿ ಇಷ್ಟ, ಸಖತ್ ಇಷ್ಟ. ನೋಡಿ ಏನೈತೆ, ಲುಕ್ ಐತೆ, ಬಟ್ ಅವ್ರದ್ದೊಂಥರ ಇಂಜಿನು ಪ್ಯೂರಿಫಿಕೇಷನ್ ಜಾಸ್ತಿ ಇರುತ್ತೆ. ಹೌದು, ಅವ್ರದ್ದು ಪ್ಯೂರಿಫಿಕೇಷನ್ ಇಂಜಿನ್ ಜಾಸ್ತಿ ಇರುತ್ತೆ. ಹೋಂಡಾ ಆಫ್ರಿಕನ್ ಟ್ವಿನ್ ಕೂಡ ಸಖತ್ ಇಟ್ಟಾಗೈತೆ ಅದು. ಅಂದರೆ ಅದು ಮ್ಯಾನ್ಯುವಲ್ ಅಂತಾರೆ, ಆಟೋಮೆಟಿಕ್ ಗೇರ್ ಚೇಂಜಿಂಗ್ ಅದು ಕಾನ್ಸೆಪ್ಟ್ ಬಿಡಿ. ನಾನು ಕಂಪೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದೊಂದು ಬೈಕ್ ಇಷ್ಟ ಇರೋದಲ್ಲಿ ಅಂತ ಲಾಕ್ ಆಗಲಿಲ್ಲ. ಆಯಿತು ನೋಡಿ, ಇಲ್ಲೂ ಚೇಂಜ್ ಮಾಡಿಸೋನೆ ಫುಲ್. ಗಾಡೀಲಿ ನೀವು ನೋಡೋದಾದರೆ ಹ್ಯಾಲೋಜನ್ ಬಲ್ಬ್ಸ್ ಒಂದೂ ಇಲ್ಲ ಗುರು. ಹೌದು, ಗಾಡೀಲಿ ಹ್ಯಾಲೋಜನ್ ಬಲ್ಬ್ಸು ಝೀರೋ, ಎಲ್ಲ LED ಚೇಂಜ್ ಮಾಡಿಸ್ಬಿಟ್ಟು ನನ್ನ ಫ್ರೆಂಡು. ಈ ಸ್ಟಿಪ್ಸಲ್ಲೂ LED, ಇಲ್ಲೂ LED. ನೀವು ಸ್ಟಾರ್ಟ್ ಮಾಡಿದ್ರೆ ಇದು ಫ್ಯಾನ್ ತಿರುಗುತ್ತೆ ಒಳಗಡೆ. ಏನಕ್ಕಂದರೆ ಇದು ರಾತ್ರಿ ಹೊತ್ತು ಚೆನ್ನಾಗಿರಲಿ, ವಿಸಿಬಿಲಿಟಿ ಜಾಸ್ತಿ ಇರಲಿ ಅಂತೇಳ್ಬಿಟ್ಟು ಹಾಕ್ಸಿರೋದು. ಇಲ್ಲೂ LED ಮತ್ತು ಇಲ್ಲೊಂದು ಎಕ್ಸ್ಟ್ರಾ ಪುಟ್ಟಿ ಲೈಟ್ಗಳವೆ. ಇವು ವರ್ಕಿಂಗ್ ಕಂಡೀಷನಲ್ಲಿ ಐತೆ. ನಾನು ಅದು ಆನ್ ಮಾಡಿ ತೋರಿಸ್ತೀನಿ. ಈ ಕಡೆನೂ LED, ಎಲ್ಲ LED. ಏನು ರೀಸನ್ ಅಂತ ಕೇಳಿದ್ಕೆ ನಾನು ಇಲ್ಲ ಸ್ವಲ್ಪ ಅಪ್ಡೇಟೆಡ್ ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು LEDs ಚೇಂಜ್ ಮಾಡಿಸ್ತು ಅಂದರು. ಇದು ಸಮೇತ ಇಂಡಿಕೇಟರ್ ಸಮೇತ LEDs ಗುರು. ಎಲ್ಲ ಗಾಡೀಲಿ ಏನೇನೈತೆ ಎಲ್ಲ LEDಸೇ. ನೋಡಿ, ಮಾಡಿಫಿಕೇಷನ್ ಅನ್ನೋದು ನೀವು ಡೀಸೆಂಟಾಗಿ ಮಾಡಿಸ್ಬೇಕು. ಜಾಸ್ತಿ ಮಾಡಿಸಿ, ಜಾಸ್ತಿ ಟ್ಯೂನ್ ಮಾಡಿಸಿದ್ರೆ ಪೊಲೀಸವ್ರ ಹತ್ರ ಸ್ವಲ್ಪ ತಲೆನೋವೆ. ಪರ್ಫೆಕ್ಟಾಗಿ ಮಾಡಿಸಿ, ಇದು ಶೋರೂಮಿಂದ ಬಂದಿರೋ ಥರನೇ ಲುಕ್ ಇದ್ದರೆ ನಿಮ್ಗೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಅದೇ ನಾವು ಜಾಸ್ತಿ ಮಾಡಿಸಿ ಸ್ವಲ್ಪ ತಲೆನೋವಿರುತ್ತೆ ಅಷ್ಟೇ. ಅದೊಂದು ಇದಷ್ಟೇ. ಓಕೆ, ಇವಾಗ ನಿಮಗೆ ಕಾಕ್ಪಿಟ್ ತೋರಿಸ್ತೀನಿ. ಹಿಂದೆ ಎಷ್ಟೈತೆ ಲೋಕ್ ಸ್ಪೇಸು ಎಲ್ಲ ತೋರಿಸ್ತೀನಿ. ಯಾಕಂದರೆ ನೀವು ಯಾರನ್ನ ಬೈ ಮಾಡೋದಾಗಿದೆ ಸಿವಿಕ್ಕು, ನನಗೆ ಕಾರಿಂತ ಇಷ್ಟು, ಮತ್ತು ಒಳ್ಳೆ ಟಾರ್ಕ್ ಬೇಕು, ಒಳ್ಳೆ ಟ್ಯೂನ್ ಮಾಡೋ ಮಿಷಿನ್ ಅಂದರೆ ಕಣ್ಮುಚ್ಕೊಂಡು ಸಿವಿಕ್ ಹೋಗಿ. ಯಾಕಂದರೆ ಫ್ರೆಂಡ್ಲಿ ಬಜೆಟಲ್ಲೇ ಇರುತ್ತೆ. ಫ್ರೆಂಡ್ಲಿ ಬಜೆಟನ್ನೇ ನೀವು ಹುಡುಕಬೇಕು. ಲೆಗ್ ಸ್ಪೇಸ್ ಆರಾಮಾಗಿ ಸಖತ್ತಾಗೈತೆ ಗುರು. ಲೆಗ್ ಸ್ಪೇಸ್ ನೋಡಿ, ಆರಾಮಾಗಿ ಒಂದು 5.5 ಅಷ್ಟು ಹೈಟ್ ಇರೋರು ಆರಾಮಾಗಿ ಕೂತ್ಕೊಬೋದು. ಜಾಸ್ತಿ ಸ್ಪೇಸು ಐತೆ. ಇವು ಬಂದ್ಬಿಟ್ಟು ಬಕೆಟ್ ಸೀಟ್ಸ್ ಅನಿಸುತ್ತೆ. ಬಕೆಟ್ ಸೀಟ್ಸ್ ಇದು ಹೆವಿ ಕಂಫರ್ಟೇಬಲ್ ಐತೆ. ನಾನು ಕಂಫರ್ಟೇಬಲ್ ಇರಲ್ಲ ಅಂದ್ಕೊಂಡೆ, ಬಟ್ ನೈಸ್ ಕಂಫರ್ಟೇಬಲ್. ಇಲ್ಲಿ ಬಂದ್ಬಿಟ್ಟು ನಿಮಗೆ ಕಂಟ್ರೋಲರ್ಸ್, ವಾಲ್ಯೂಮು, ಮತ್ತು ಇಲ್ಲೇ ಎಲ್ಲ ಇದು ಏನದು ಆಡಿಯೋ ಸಿಸ್ಟಮ್ನ ಇಲ್ಲೇ ಕಂಟ್ರೋಲ್ ಮಾಡ್ಬೋದು. ಮತ್ತು ಇದು ಬಂದ್ಬಿಟ್ಟು ಇದೇನದು ಬಾಟ್ಲು ಹೋಲ್ಡ್ರು, ಏನೋ ಸ್ನ್ಯಾಕ್ಸ್ ಮಾಡ್ಕೊಳಕ್ಕೆ. ಇದನ್ನ ಎತ್ಬೋದು ಅನಿಸುತ್ತೆ ನೋಡಿ. ಎತ್ತಿದ್ರೆ ಆರಾಮಾಗಿ 3 ಜನ ಕುತ್ಕೊಬೋದು. ಚೆನ್ನಾಗೈತೆ. ಕಾಕ್ಪಿಟ್ ಅಂತೂ ಸಖತ್ ಅಟ್ರಾಕ್ಟಿವ್ ಆಗೈತೆ ನೋಡಿ. ಕಾಕ್ಪಿಟ್ ಏನೈತೆ ಹೇಳಿ ಗುರು, ಕಾಕ್ಪಿಟ್ ಅಂತೂ ಸಖತ್ತಾಗೈತೆ. ಇವರು ನನಗೆ ಗೊತ್ತಿರೋ ಪ್ರಕಾರ ಮೇಲೆ ಡಬಲ್ ಮೀಟರ್ಸ್ ಕೊಡ್ತಾ ಇದ್ದು ಇದೇ ಗಾಡಿ ಇಲ್ಲ, ಇನ್ಯಾವುದನ್ನ ಗಾಡಿ ಇಲ್ಲ ಅಂದರೆ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಯಾಕಂದರೆ ಕಾಕ್ಪಿಟ್ ಫಸ್ಟ್ ಟೈಮ್ ನಾನು ನೋಡಿದ್ದು 2007-8 ಜಾಸ್ತಿ ನಾನು ರಿಸರ್ಚ್ ಮಾಡಿದ್ದಂದರೆ ಇದೆಲ್ಲ ಜಾಸ್ತಿ ಅಟ್ರಾಕ್ಟಿವ್ ಇದ್ದಿದ್ದು ಕಾಕ್ಪಿಟ್, ವರ್ಕಿಂಗ್ ಇದ್ದಿದ್ದು ಅಂದರೆ ಹೇಳಿದ್ರೆ ಇದೆ ಅಂತಾರೆ. ನೀವು ಇದು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಆಫ್ಟರ್ ಮಾರ್ಕೆಟ್. ಇದು ಹಾಕ್ಸಿರೋದು ನನ್ನ ಫ್ರೆಂಡು. ಎಲ್ಲ ಇದಕ್ಕಿಂತ ಮುಖ್ಯ ಹಿಂದೆ ಒಂದು ಮಾನ್ಸ್ಟರ್ ಐತೆ. ಏನು ಹೇಳಿ ನೋಡಿ, ಮಾನ್ಸ್ಟರ್ ಐತೆ. ಇಲ್ಲಿ ಆ್ಯಂಪ್ಲಿಫೈಯರ್, ಇದು ಸ್ಟಿಫ್ನಿ ಬಂದ್ಬಿಟ್ಟು ಇಲ್ಲಿ ಇಕ್ತಾರೆ ಅದಕ್ಕೆ. ನೋಡಿ, ಇಟ್ಕೋ ಶಶಾಂಕ್ ಒಂದು ನಿಮಿಷ. ಸ್ಟೆಫ್ನಿ ಬಂದ್ಬಿಟ್ಟು ಸ್ಟಾಕು ನೋಡಿ. ಸ್ಟಾಕ್ ಹಿಂಗಿರುತ್ತೆ, ತೋರಿಸ್ತೀನಿ ನಿಮಗೋಸ್ಕರ ನೋಡಿ. ಸ್ಟಾಕು ಒರಿಜಿನಲ್ ಹೋಂಡಾದಿದು. ಸ್ಟಾಕಲ್ಲಾದರೆ ನಿಮಗೆ ಅಷ್ಟೊಂದು ಅಟ್ರಾಕ್ಟಿವ್ ಇರಲ್ಲ ಕಂಪೇರ್ ಮಾಡಿದ್ರೆ. ಸ್ಟಾಕ್ ನೋಡಿ, ಸ್ಟಾಕ್ ಟೈರ್ 195 ಬರುತ್ತೆ. ಓಕೆ, ಸ್ಟಾಕ್ ಟೈರ್ 195. 205. ಓಕೆ ನೋಡಿ, ಸ್ಟಾಕ್ ಟೈರ್ ಬಂದ್ಬಿಟ್ಟು 195. ಅದೇ ಸ್ಟಾಕ್ ಟೈರ್ ಬಂದ್ಬಿಟ್ಟು 195. ಅದೇ ಇದು ಇವಾಗ ಹಾಕ್ಸಿರೋದಾದರೆ 205 ಅಂತ ಇದೆ. ತೋರಿಸ್ತೀನಿ ನೋಡಿ, ಆ ಸಿಲ್ವರ್ ಕಲರ್ ಅದು ತೋರಿಸ್ತೀನಿ, ಪಿಕ್ಚರ್ ಹಾಕ್ತೀನಿ, ನಿಮ್ಗೊಂದು ಐಡಿಯಾ ಬಂದ್ಬಿಡುತ್ತೆ ನೋಡಿ. 205 ಅದು ಬಂದ್ಬಿಟ್ಟು ಕಾಣಿಸ್ತಾ ಐತೆ. ಇದು ಬ್ರೇಕ್ ಲೈಟ್ ಅಲ್ವಾ? ಇದು ಬ್ರೇಕ್ ಲೈಟು, ಇದು ಇಂಡಿಕೇಟ್ರು ನೋಡಿ. ಇದೊಂಥರ ಕ್ರಿಸ್ಟಲ್ಸ್ ಥರ ಐತೆ. ಕ್ರಿಸ್ಟಲ್ಸ್ ಚೆನ್ನಾಗೈತೆ, ಪರ್ಫೆಕ್ಟ್ ಆಗೈತೆ ಅನಿಸ್ತು ನನಗೆ. ಯಾಕೋ ಸಗದಾಗೈತೆ. ದೂರದಿಂದ ತೋರ್ಸೋಣ.
ನೋಡಿ ಹಿಂಗಿರುತ್ತೆ. ಇವಾಗ ಆಫ್ ಆಗೈತೆ. ಬ್ರೇಕು ನೈಸ್. ನನಗಂತೂ ಇದು ಹಿಂದೆ ಲುಕ್ ಅಂತೂ ಸೂಪರ್ ಆಗೈತೆ ಗುರು. ನೋಡಿ ಏನು ಕಾಣಿಸುತ್ತೆ ಹೇಳಿ, ಸಕ್ಕತ್ತಾಗೈತೆ ಗುರು ಹಿಂದೆ ಲುಕ್ಕು. ಎಲ್ಲದಕ್ಕಿಂತ ಸೈಡ್ ವೈಸ್ ಏನು ಐ ಕ್ಯಾಚ್ ಮಾಡತ್ತಂದರೆ ರೋಡಲ್ಲಿ ಹೋಂಡಾ ಅವರು 2007 ಇಷ್ಟೊಂದು ಏರೋಡೈನಾಮಿಕ್ಸ್ಗೆ ಕಾನ್ಸಂಟ್ರೇಟ್ ಮಾಡಿದ್ರು ಅಂದರೆ ಸಲ್ಯೂಟ್ ಹೊಡಿತೀನಿ ನಾನಂತೂ. ಏನು ಓಕೆ, ಇವಾಗ ನಮ್ಮ ಓನರಿಂದನೇ ಎಲ್ಲ ತಿಳಿಸ್ಕೊಳೋಣ. 80,000 ಕಿಲೋಮೀಟ್ರ್ ಅಷ್ಟೇ ಓಡಿರೋದು ಕಾರು, ಇನ್ನು ಓಡಿಸ್ಬೇಕು, ಓಡಿಸ್ತಾನೆ ಆಲ್ಮೋಸ್ಟು. ಓಕೆ, ಒಂದು ನಿಮಿಷ. ಹೆವಿ ನುಗ್ಗತ್ತೆ ಕಾರಂತೂ, ಸಖತ್ತಾಗಿ ನುಗ್ಗತ್ತೆ. ಟ್ಯೂನ್ ಮಾಡಿಸೋಂತೂ ಪಾಪ್ಸ್ ಅಂತೂ ಸಖತ್ತಾಗಿರುತ್ತೆ. ನಾನೇನೋ ಅಷ್ಟೊಂದು ಪಾಪ್ಸ್ ಅಂತ ಏನಂದರೆ ನಾನೊಂದು ವೀಡಿಯೋ ಹಾಕ್ತೀನಿ, ನಾನು ಫೋಟೋ ಹಾಕ್ತೀನಿ ನೋಡಿ. ಓಕೆ, ಇವಾಗ ಕಾರ್ತಿಕ್ ಇದು ಎಷ್ಟು ಇಂಚಿದು ಇದು ಐಡಿಯಾ ಇಲ್ಲ ಎಷ್ಟು ಇಂಚಿದ ಅಂತ. ಆದರೆ ಇದು ಬಂದ್ಬಿಟ್ಟು 4K ರೆಸೊಲ್ಯೂಷನಲ್ಲಿ ಬರುತ್ತೆ. ಇದು ವೀಡಿಯೋಸ್ ಎಲ್ಲ 4K ಪ್ಲೇ ಆಗುತ್ತೆ. NCS ಅದನ್ನು ಸಾಂಗ್ ಹಾಕಬೇಕು. ಅಲ್ಲಿ ನೋಡಿ, ನೀವು ಅಲ್ಲಿ ನೋಡೋದಾದರೆ ಒಂದು ಸ್ವಿಚ್ ಐತೆ. ಆ ಸ್ವಿಚ್ ಬಂದ್ಬಿಟ್ಟು ಇದಕ್ಕೆ ಆ್ಯಂಪ್ಲಿಫೈಯರ್ಗೆ. ಆಲ್ಮೋಸ್ಟ್ RPM ಫ್ಯೂಲ್ ಎಷ್ಟು ಕೊಡ್ತೈತೆ ಮೈಲೇಜ್ ಕಾರ್ತಿಕ್? ಒಂದು 10 ಕೊಡುತ್ತಲ್ಲ? 10 ಕೊಡುತ್ತೆ. ಅದು ಓಡಿಸೋದ್ರ ಮೇಲೆ ಡಿಪೆಂಡ್. ಓಕೆ, ಲೈಟ್ ಫುಟೆಡ್ ಆದ್ರೆ ಕೊಡುತ್ತೆ. ಓಕೆ, 10 ಕೊಡುತ್ತೆ. ಓಕೆ, ಇಲ್ಲ ಚೆಚ್ತೀನಿ ಅಂದ್ರೆ ಒಂದು 6-7. ಓಕೆ ಓಕೆ. ಅಂದರೆ ಓಡಿಸೋ ಡ್ರೈವರ್ ಮೇಲೂ ಸಖತ್ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡತ್ತಂತಲ್ವಾ? ಹೌದು. ನೋಡಿ ಇನ್ನೂ ಏನೇನೋ ತೋರ್ಸೋಣ. ಓಕೆ, ಇದು ಬಂದ್ಬಿಟ್ಟು ನಾರ್ಮಲ್ ಸ್ಪೇಸ್ ರೂಮು, ಇಟ್ಕೊಳಕ್ಕೆ. ಇಲ್ಲೊಂದು ಸ್ಪೇಸ್ ರೂಮ್ ಐತೆ, ಪೆನ್ ಡ್ರೈವ್. ಆಮೇಲೆ ನೋ ಕಾಪಿ ರೈಟ್ಸ್ ಹೇಳಬೇಕು, ಇಲ್ಲೊಂದು ನನ್ನ ಕಾಪಿ ರೈಟ್ಸ್ ಬಂದ್ಬಿಡುತ್ತೆ. ಸ್ವಲ್ಪ ತೆಗಿ, ಹ್ಯಾಂಡ್ ರೆಸ್ಟ್ ಬರ್ಬೇಕು ನೋಡಿ. ಸಕ್ಕದಾಗೈತೆ, ಇನ್ನೂ ಜಾಸ್ತಿನೇ ಸ್ಪೇಸ್ ಐತೆ. ಪವರ್ ಕಂಟ್ರೋಲ್ಸ್, 4 ಪವರ್ ವಿಂಡೋಸು. ಆಮೇಲೆ AC ಕಂಟ್ರೋಲ್ ಇಲ್ಲೇ ಐತೆ, ಇಲ್ಲಿ ಬರುತ್ತೆ, ಅದು ತೋರಿಸ್ತೀನಿ ಆಮೇಲೆ. ನೋಡಿ ಎತ್ಕೊಡೋಣ. ನೋಡಿದ್ರಲ್ಲ, ಇನ್ನು ಸಕ್ಕತ್ತಾಗಿ ಬರ್ತೈತೆ. ನನ್ನ ಕ್ಯಾಮ್ರಾದಲ್ಲಿ ಹೆಂಗೆ ಬರ್ತಾಯಿತ್ತೋ, ಇಲ್ಲಂದ್ರೆ ಮೈಕ್ ತಂದಿಲ್ಲ ನಾನು, ಸಕ್ಕತ್ತಾಗಿ ಬರ್ತಾಯಿತ್ತು ಅಂತೂ. ಆ್ಯಂಪ್ಲಿಫೈರ್ ಹಾಕ್ಸಿದ್ರೆ ಸಕ್ಕತ್ತಾಗಿ ಬರುತ್ತೆ. ಅಂದರೆ ಫ್ಯಾಮಿಲಿ ಜೊತೆ ಹೋಗೋಕೆ ಅಂತ ಆ್ಯಂಪ್ಲಿಫೈರ್ ವೇಸ್ಟ್. ಅಂದರೆ ಫ್ರೆಂಡ್ಸ್ ಜೊತೆ ಕಾಲೇಜಿಗೆ ಅಂದರೆ ಬೆಸ್ಟ್ ಕಾರ್ ಅಂತ ಸಜೆಸ್ಟ್ ಮಾಡ್ತೀನಿ. ನೀವು ಬಜೆಟ್ ಫ್ರೆಂಡ್ಲಿ ಹುಡುಕ್ತಾರೆ, ನೀವು ಒಳ್ಳೆ ಕಾರ್ ಅಂದರೆ ಸಿವಿಕ್ನ ತೊಗೊಳ್ಳಿ. ಅಂದರೆ ಸಿವಿಕ್ನ ತೊಗೊಳೋದು ಏನು ಮೇನ್ ರೋಲ್ ಅಂದರೆ ಗಾಡಿ ಕಂಡೀಷನಲ್ಲಿ ಇರಬೇಕು. ಹೌದು, ಈ ಗಾಡಿನ ಜಾಸ್ತಿ ಜನ ಹೈ ಟಾರ್ಕ್ ಐತೆ, ಹೈ ಪುಲ್ ಐತೆ, ಸ್ವಲ್ಪ ಲಾಂಗ್ ಅಲ್ವಾ ಈ ಗಾಡಿ, ಡ್ರಿಫ್ಟ್ ಮಾಡೋದೆಲ್ಲ ಜಾಸ್ತಿ ಈ ಗಾಡಿ. ಅದಕ್ಕೆ ನೀವು ನೋಡ್ಕೊಂಡು ತೊಗೊಬೇಕು. ಸ್ಟೀರಿಂಗ್ ಆಯಿಲ್ ಹೇಳದ್ನಲ್ಲ ನಾನು, ಅದು ಲೀಕೇಜ್ ಇದ್ದರೆ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ. ಮತ್ತು ಆಕ್ಸಿಡೆಂಟಲ್, ಏನೇನು ಆಕ್ಸಿಡೆಂಟ್ ಆಗಿರುತ್ತೆ ಏನೇನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಾನು, ಎಲ್ಲೆಲ್ಲಿ ಆಕ್ಸಿಡೆಂಟ್ ಆಗಿದ್ರೆ ಹೆಂಗೆ ಕಂಡುಹಿಡಿಯೋದು ಅಂತ. ನಿಮಗೂ ಯಾರನ್ನ ಗೊತ್ತಿದ್ರೆ, ಏನೋ ಟ್ರಿಕ್ಸ್ ಏನೋ ಗೊತ್ತಿದ್ರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, 4 ಡಿಸ್ಕ್ ಬ್ರೇಕ್ಸ್ ಇದಕ್ಕೆ, 4 ಅಲ್ವಾ? 4 ಡಿಸ್ಕ್ ಬ್ರೇಕ್ಸು. ಓಕೆ, ಇವಾಗ ನೋಡಿ ಫುಲ್ಲು 3, 2, 1 ಗೋ. ಯಾವ ಗೇರಲ್ಲಿ ಐತೆ ಕಾರ್ತಿಕ್? ಸೆಕೆಂಡಲ್ಲಿ ಐತೆ ನೋಡಿ ಫುಲ್ಲು. ದಟ್ಸ್ ಬ್ರೇಕಿಂಗ್ ಅಂತೂ ಹೋಂಡಾದಲ್ಲಿ ನಂಬರ್ 1 ಗುರು. ಇನ್ನೂ ಹೋಗುತ್ತೆ ಗಾಡಿ. 1 ಗೇರಲ್ಲಿ ಅಷ್ಟು ಹೋಗುತ್ತೆ, ಅದು 2nd ಗೇರಲ್ಲಿ ಅಷ್ಟು ಹೋಗುತ್ತೆ. ಇನ್ನೊಂದು ಸತಿ ಹೋಗ್ತಾನೆ ನಮ್ಮ ಕಾರ್ತಿಕ್. ಏನು ಗುರು ಗಾಡಿ ಇಲ್ಲ, ಸಕ್ಕತ್ತ. 62 ಹೊಡಿಯುತ್ತೆ ನೋಡಿ, ಫಸ್ಟ್ ಗೇರಲ್ಲಿ 62. ಇನ್ನ ಹೋಗುತ್ತೆ ಅದು ಹೇಳ್ಬೇಕಂದ್ರೆ. ಅಂದರೆ ನೀವು ಇದು ಮಾಡ್ಬೇಕಷ್ಟೇ. ಏನು ನುಗ್ತೈತೆ ಹೇಳಿ, ಕಾರ್ ಅಂತೂ ಸಕ್ಕತ್ತಾಗಿ ನುಗ್ತೈತೆ ನೋಡಿ. ಬ್ಯಾಕ್ ಕ್ಯಾಮ್ರಾ ನಾನಂತೂ ಫಿದಾ ಆಗೋದೆ ಗುರು, ಸಕ್ಕತ್ತಾಗೈತೆ. ಅಂದರೆ ಬಜೆಟ್ ಫ್ರೆಂಡ್ಲಿ ಕಾರು 2007 ಎಷ್ಟು ಮಾಡಿದ್ರಲ್ಲ ಹೇಳಿ, ಏನು ಹೇಳಿ. ಓಹ್, ದಟ್ಸ್ ನೋಡಿ ಬ್ರೇಕಿಂಗ್ ಸಿಸ್ಟಮ್ ಅಂತೂ ಖದಾರಾಗೈತೆ ಗುರು.
ಓಕೆ, ಇದು ಐವೆಟೆಕ್ ಇಂದ ಇಷ್ಟು ನುಗ್ಗೋದು. ಐವೆಟೆಕ್ ಇಂದ ಐಟೆಕ್ ಅಲ್ವಾ? ಐವಿ ಟೆಕ್. ಓಕೆ ನೋಡಿ, ವಿಟೆಕ್ ಹಳೆ ಮಾಡಲ್ ಸಿಗಿದ್ದು. ಓಕೆ, ಆಮೇಲೆ 2000 ಇದು ಹೋಂಡಾ ಸಿಟಿ ಟೈಪ್ 2ಗೆ ಬರೀ ವಿಟೆಕ್ ಇದ್ದಿದ್ದು. ಓಕೆ ಓಕೆ, ಇದಕ್ಕೆ ಐವಿ ಟೆಕ್ ಬಂತು. ಓಕೆ, ವಿಟೆಕ್ ಅಂದ್ರೆ ಅದೇ ಸಣ್ಣ ಪುಟ್ಟ ಎಲೆಕ್ಟ್ರಾನಿಕ್ಸ್ ಅಷ್ಟೇ. ಓಕೆ ಓಕೆ, ಎಲೆಕ್ಟ್ರಾನಿಕ್ಸ್ ಸ್ವಲ್ಪ ಜಾಸ್ತಿನೇ ಐತೆ. ನಾನು ಕಂಪೇರ್ ಮಾಡಿದ್ರೆ ಬೇರೆ ಸಿಟಿ ಕಂಪೇರ್ ಮಾಡಿದ್ರೆ ಎಲೆಕ್ಟ್ರಾನಿಕ್ಸ್ ಜಾಸ್ತಿ ಐತೆ ಗಾಡೀಲಿ. ಸಿವಿಕ್ ಅಲ್ಲಿ ಹೋಂಡಾ ಸಿಟಿನೂ ಮಾಡ್ತೀನಿ ಸಿಕ್ಕಿದ್ರೆ. ಓಕೆ, ಆಕ್ಸಿಡೆಂಟಲ್ಲಿ ಏನಾಗಿದ್ರೆ ತೋರಿಸೋದು ಹೆಂಗೆ ಅಂದರೆ, ನಮ್ಮ ಕಾರ್ತಿಕ್ ಸಜೆಸ್ಟ್ ಮಾಡಿದ್ರು ನೋಡಿ. ನೀವು ನೋಡ್ಬೋದು ಇಲ್ಲಿ ಬಂಪ್ ಇದು ಬಂದ್ಬಿಟ್ಟು ಪಂಚಿಂಗ್ಸ್ ಬಂದ್ಬಿಟ್ಟು ಕಂಪ್ನಿಯಿಂದ ಕೊಡೋ ಪಂಚಿಂಗ್ಸ್. ಇದು ಏನು ಆಕ್ಸಿಡೆಂಟ್ಸ್ ಆಗಿದ್ರೆ ನಿಮಗೆ ಪಂಚಿಂಗ್ಸ್ ಅನ್ನೋದು ಕಾಣಿಸಲ್ಲ. ಪ್ಲಸ್ ಒಂದು ಸ್ವಲ್ಪ ಡೆಂಟ್ ಏನೋ ಹೊಡೆದು ಬ್ರೇಕ್ ಹಾಕಿದಂಗೆ ಮುರಿದೋಗಿರಂಗೆ ಇರುತ್ತಲ್ವಾ. ನೋಡಿ, ಯಾರನ್ನ ಸಿವಿಕ್ ತೊಗೊಳೋ ಐಡಿಯಾದಲ್ಲಿದ್ದರೆ ಇವೆಲ್ಲ ನೋಟಿಸ್ ಮಾಡಲೇಬೇಕು ನೀವು. ಆಮೇಲೆ ಡಿಕ್ಕಿಲಿ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಫೈಬರ್ ಬಾಡಿ. ಇದು ಫೈಬರ್ ಬಾಡಿ. ಇದು ಬಾಡಿ ಕಿಟ್ಟು ಹಾಕ್ಸೋದೇನು ದೊಡ್ಡ ವಿಷಯ ಅಲ್ಲ, ಗ್ರೌಂಡ್ ಕ್ಲಿಯರೆನ್ಸ್ ಇರಲ್ಲ. ಹಾಕ್ಸಿದ್ರೆ ಏನು ವ್ಯತ್ಯಾಸ ಬರುತ್ತೆ ಅಂದರೆ, ಇನ್ನೂ ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಇಷ್ಟು ಬರುತ್ತೆ. ಅದು ಬಾಡಿ ಕಿಟ್ ಇಷ್ಟು ಬರುತ್ತೆ. ಸ್ವಲ್ಪ ಎಕ್ಸ್ಪೆನ್ಸಿವ್ನು ಅದು. ಹೋಂಡಾ ಸಿವಿಕ್ ಹೋಗೋಂತೂ ಹೆವಿ ಎಕ್ಸ್ಪೆನ್ಸಿವ್ ಗುರು. ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸಿಟಿ ಇಷ್ಟನಾ ಇಲ್ಲಾಂದರೆ ಸಿವಿಕ್ ಇಷ್ಟನಾ ಅಂತ. ಇವಾಗ ನಾನು ಅದೇ ಹೇಳೋದಲ್ಲ, ಇನ್ನೊಂದು ಆಕ್ಸಿಡೆಂಟ್ ಟ್ರಿಕ್ ಅಂತ ತೋರಿಸ್ತೀನಿ ರೀ. ಡಿಕ್ಕಿಲಿ ಕರೆದಿಗೆ ಸ್ವಲ್ಪ ಡಿಕ್ಕಿ ಆಯಿತು. ಡಿಕ್ಕಿ ಇಲ್ಲಿ ಈ ಕರ್ವು ಆ ಕಡೆ ಇರೋ ಕರ್ವ್ ಅಂತೆ. ಆಕ್ಸಿಡೆಂಟ್ಸ್ ಏನು ಆಗಿದ್ರೆ ನಿಮ್ಗೆ ಈ ಕರ್ವ್ಸ್ ಎಲ್ಲ ಗೊತ್ತಾಗತ್ತೆ ನೋಡಿ. ಯಾರನ್ನ ಸ್ಮಾಲ್ ಟ್ರಿಕ್ಸ್ ಅಷ್ಟೇ ಇದು. ನೀವು ತೊಗೊಳೋದಾಗಿದ್ರೆ ನಿಮ್ಗೆ ಈ ಟ್ರಿಕ್ಸ್ ನೋಡ್ಕೊಬೇಕು. ನೀವು ಮೆಕ್ಯಾನಿಕ್ಸ್ನ ಕರ್ಕೊಂಡೋದ್ರೆ ಸಿವಿಕಿಗೆ ಬೆಸ್ಟ್ ಅಂತೀನಿ. ಯಾಕಂದರೆ ಸಿವಿಕಲ್ಲಂತೂ ಏನು ಹೋದ್ರೆ ಅಂತೂ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ. ಅವೈಲೇಬಿಲಿಟಿ ಆಫ್ ಸ್ಪೇರ್ಸು ಅಲ್ವಾ, ಅದೊಂದು ಚಿಕ್ಕ ಇಶ್ಯೂ ಅಲ್ವಾ. ಅದಕ್ಕೆ 2008 ಮಾಡಲಿಗೆ ಏನೋ ಮಾಡಿಸ್ತಾ ಇದ್ರೆ ನಾನು ಹೇಳ್ತೀನಿ, ಅದು ವಿಡಿಯೋ ಹಾಕ್ತೀನಿ. ಅದಕ್ಕೆ ಬಾಡಿ ಕಲರ್ ಅಲ್ವಾ, ಈ ಬಾಡಿ ಕಲರ್ ಸಿಲ್ವರ್. ಈ ನಟ್ಸ್ ಬರುತ್ತಲ್ಲ, ಬಾನೆಟ್ ನ ಹಿಡ್ಕೊಳ್ಳೋ ನಟ್ಸು, ಓಕೆ, ಇದು ಅದೇ ಕಲರ್ ಅಲ್ಲಿ ಇದ್ರೆ ಆಕ್ಸಿಡೆಂಟಲ್ ಅಲ್ಲ. ಇದು ಮೇಜರ್ ಆಕ್ಸಿಡೆಂಟಲ್ ಅಲ್ಲ. ಓಕೆ ಓಕೆ, ಅದೇ ಕಲರ್ ಅಲ್ಲಿ ಇರಬೇಕು. ಇವಾಗ ರೆಡ್ ಇದ್ರೆ ರೆಡ್ ಇರುತ್ತೆ ನಟ್ಟು, ಓಕೆ, ಬ್ಲಾಕ್ ಇದ್ರೆ ಬ್ಲಾಕ್ ಇರುತ್ತೆ. ಓಕೆ, ಬಾನೆಟ್ ಏನಾರು ರಿಪೇರ್ ಆಗಿದೆಯಾ, ಚೇಂಜ್ ಆಗಿದ್ರೆ ಅದು ಓಕೆ, ಅರ್ಥ ಆಯ್ತು. ನೈಸ್. ಇದು ಬಂದ್ಬಿಟ್ಟು ಇದು ವೈಫರ್ಸ್ ಬಂದ್ಬಿಟ್ಟು ಇದಕ್ಕೆ ಉಲ್ಟಾ ಓಡೋದು. ಉಲ್ಟಾ ಅಂದರೆ ನಾನು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ, ಈ ಕಡೆ ಬರುತ್ತೆ, ಈ ಕಡೆದು ಹಿಂಗೆ ಹೋಗುತ್ತೆ. ನಮ್ಮ ಗಾಡಿಗಳೆಲ್ಲ ನಾರ್ಮಲ್ ಹಿಂಗೆ ಹೋಗುತ್ತಲ್ವ, ಹಿಂಗೆ ಹೋಗುತ್ತೆ. ಬಟ್ ಇದಾದರೆ ಒಂದು ಈ ಕಡೆ ಒಂದು ಸೈಡ್ ಹೇಳಿ ತೋರಿಸ್ತೀನಿ. ನೀರು ಹಾಕ್ಬೇಕು ಅದಕ್ಕಿಲ್ಲ, ನನಗೆ ಸ್ಕ್ರ್ಯಾಚಸ್ ಆಗುತ್ತೆ. ನೋಡಿ ಏನೈತೆ ನೋಡಿ. ಮೋಸ್ಟ್ಲಿ ಹೋಂಡಾ ಅವ್ರದ್ದೇ ಅಲ್ವಾ ಫಸ್ಟ್ ಇದು ಕಾನ್ಸೆಪ್ಟು? ಹೋಂಡಾ ಅವ್ರದ್ದೇ ಫಸ್ಟ್ ಬಿಟ್ಟಿದ್ದೀವಿ. ಈ ಹೋಂಡಾದಲ್ಲೇ ಬಿಟ್ಟಿದ್ದೆ ಫಸ್ಟ್ ಕಾನ್ಸೆಪ್ಟ್. ಹೋಂಡಾ ಅವ್ರದ್ದೆಲ್ಲ ಡಿಫ್ರೆಂಟಾಗಿ ಕಾನ್ಸೆಪ್ಟು, ಡಿಫ್ರೆಂಟಾಗಿ ಟ್ರೈ ಮಾಡೋದು ಯಾವಾಗಲೂ ಅವ್ರು ಅಷ್ಟೇ. ಓಕೆ, ಇವಾಗ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾರೆ. ಹೋಂಡಾ ಸಿವಿಕ್ ಯಾರನ್ನ ಓನರ್ಸ್ ಇದ್ದರೆ ಹೇಳಿ. ನಿಮ್ಮ ಕಾರ್ ಓನರ್ ಇನ್ನೂ ಯಾರನ್ನ ಕಾರ್ ರಿವ್ಯೂಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಟಾರ್ಕ್ ಎಲ್ಲ ಹೇಳೋದು ನಾರ್ಮಲ್ ಗೂಗಲಲ್ಲಿ ಹೊಡೆದ್ರೇನೋ ಬರುತ್ತೆ, ಬಟ್ ಬೇರೆಯವ್ದು ಮಾತಾಡೋದು ಅನ್ನೋದು ಇಂಪಾರ್ಟೆಂಟು. ಮಾಡಿಫಿಕೇಷನ್ ನಿಮ್ಮ ಟೇಸ್ಟಿಗೆ ಇಷ್ಟ ಆದಾಗ ಮಾಡಿಸ್ಕೊಳ್ರಿ. ಆದರೆ ನೀವು ಪೊಲೀಸಿಂದ ಕಾಟ್ಗಿಂತ ಜಾಸ್ತಿ ದೂರ ಇರಬೇಕಂದ್ರೆ ಸಿಂಪಲ್ ಮಾರ್ಟ್ಸ್ ವಿತ್ ಸ್ಟಾಕ್ ಥರ ಲುಕ್ ಥರ ಬರೋದಂದರೆ ಬೆಸ್ಟ್ ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕಂದ್ರೆ ಜಾಸ್ತಿ ಮಾಡಿಸಿದ್ರೆ ನಮ್ಮ ಪೊಲೀಸವ್ರಿಗೆ ಗೊತ್ತಲ್ಲಪ್ಪ, ಫೈನ್ ಮೇಲೆ ಫೈನ್ ಹಾಕ್ತಾರೆ. ಇವಾಗ ಸ್ಟಾರ್ಟ್ ಮಾಡಿಬಿಟ್ಟು ರೋಡಲ್ಲಿ ಓಡಿಸ್ಬಿಟ್ಟು ಐ ಕ್ಯಾಚಿಂಗ್ ಹೆಂಗೈತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೈಲೆನ್ಸರ್ ಸೌಂಡ್ ಕೇಳಿಸ್ತೀನಿ. ಸ್ಟಾಕಲ್ಲೇ ಇರೋದು ಇದು. ಮಫ್ಲರ್ ಹಾಕ್ಸ್ತಾರೆ ಇದಕ್ಕೆ. ಫುಲ್ ಎಕ್ಸಾಸ್ಟ್ ಹಾಕ್ಸ್ಬಿಟ್ರೆ ಅಂತೂ ಸಾಕಾಗಿರುತ್ತೆ ಗುರು. ರಿವ್ ಮಾಡಿ ಕಾರ್ತಿಕ್. ವರ್ಕಿಂಗ್ ಎಕ್ಸಾಸ್ಟ್ ಇವು ಎರಡು ವರ್ಕಿಂಗ್ ಇದೆ. ಇದು ಸ್ವಲ್ಪ ಜನ ಏನು ಅನ್ಕೊಂತಾರೆ ಅಂದರೆ ಇಲ್ಲ ಇದು ಫೇಕ್ ಅನ್ಕೊಂತಾರೆ. ಇಲ್ಲ, ಎರಡು ವರ್ಕಿಂಗ್ ಇದೆ. ಓಕೆ, ಇವಾಗ ಕಾರ್ತಿಕ್ ಒಂದು ರೌಂಡ್ ಹೋಗ್ಬಿಟ್ಟು ಬಾ, ಐ ಕ್ಯಾಚಿಂಗ್ ಹೆಂಗಾಯ್ತು ತೋರ್ಸೋಣ. ನಾವು ಈ ಡೈರೆಕ್ಷನಲ್ಲಿಲ್ಲ. ಹೈ ಕ್ಯಾಚಿಂಗ್ ಅನ್ನೋದು ಮೇನ್ ರೋಲು ಕಾರ್ ತೊಗೊಂಡಾಗ. ಅದೇ ನೀವು ಕಾರ್ ಎಂಥೂಸಿಯಸ್ಟ್ ಆಗಿದ್ದರೆ ನಿಮಗೆ ಮಿಷನ್ ಮೇಲೆ ಕಾನ್ಸಂಟ್ರೇಟ್ ಆಗಿರುತ್ತೆ. ಬಟ್ ಹೊಸ ಕಾರ್ ತೊಗೊಂಡ್ರೇನಂದರೆ ಬಂದ್ರಿ
ಅದು ಫಸ್ಟ್ ಗೇರಲ್ಲೇ 67-70 ಹೊಡೆಯುತ್ತದೆ ಆರಾಮಾಗೆ. ನೋಡಿ ನೀವು ಏನೋ ಹೇಳ್ತಾ ಇದ್ನಲ್ಲ, ಕರೆಕ್ಟ್. ಕಾರ್ ತೊಗೊಂಡಾಗಿದ್ರೆ ಕಾರ್ ಇಂಥೆಸಿಸ್ಟ್ ಏನು ಕಾನ್ಸಂಟ್ರೇಟ್ ಮಾಡ್ತಾರೆ ಅಂದರೆ ಇಂಜಿನ್ನು. ಆದರೆ ಹೊಸ ಕಾರ್ ಓನರ್ ಏನಂದರೆ ಯಾರಿಗಾನ ಕಾರ್ ಓನ್ ಮಾಡಬೇಕಂದ್ರೆ ಐ ಕ್ಯಾಚಿಂಗ್, ಹೌದು ಐ ಕ್ಯಾಚಿಂಗ್ ಪ್ಲೇಸ್ ಮೇನ್ ರೋಲ್ ಅಂತಾರಲ್ವ, ಹಂಗೆ ಐ ಕ್ಯಾಚಿಂಗ್ ಅಟ್ರಾಕ್ಟಿವ್ ಅಂದರೆ ಸಿವಿಕ್ ಸಗದಾಗೈತೆ. ಸೆಕೆಂಡ್ಸಲ್ಲಿ ತೊಗೊತೀರಿ ಅಂದರೆ ಕಣ್ಣು ಮುಚ್ಕೊಂಡು, ಅಂದರೆ ಗಾಡಿ ಕಂಡೀಷನ್ನು ಮೇನ್ ರೋಲ್ ಪ್ಲೇ ಮಾಡುತ್ತೆ, ಅದು ಇಂಪಾರ್ಟೆಂಟೆ. ಅದೆಲ್ಲ ಚೆನ್ನಾಗಿದ್ರೆ ಅಂದರೆ ನೀವು ತೊಗೊಬೋದು. ಓಕೆ, ನಿಮ್ಗೆ ಹೆಂಗಿತ್ತು ಈ ವಿಡಿಯೋ, ಫಸ್ಟ್ ಕಾರ್ ರಿವ್ಯೂ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.